ಎಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ಇವತ್ತು ನಾನು ಭಗವದ್ಗೀತೆಯ ಮೊದಲನೇ ಅಧ್ಯಾಯವಾದ ಅರ್ಜುನ ವಿಷಾದ ಯೋಗದ 3 ಮತ್ತು 4ನೇ ಶ್ಲೋಕದ ಬಗ್ಗೆ ಅರ್ಥ ಮತ್ತು ವಿವರಣೆಯನ್ನು ನೀಡುತ್ತಿದ್ದೇನೆ. 3ನೇ ಶ್ಲೋಕ. ಪಾಶ್ಚೈತ್ಯಂ ಪಾಂಡುಪುತ್ರಾಣಮಾಚಾರ್ಯ ಮಹತಿಂ ಚಮುಂ ಊಢ್ಯಂ ದ್ರುಪದ ಪುತ್ರೇಣ ತವ ಶಿಷ್ಯೇಣ ಧೀಮತಃ. ಈ ಶ್ಲೋಕದ ಅರ್ಥ. ಮೊದಲಿಗೆ ಪದಗಳ ಅರ್ಥ. ಪಶ್ಚ ನೋಡು, ಏತಾಂ ಈ, ಪಾಂಡುಪುತ್ರಾಣಂ ಪಾಂಡುಪುತ್ರರು ಅಂದರೆ ಪಾಂಡವರು, ಆಚಾರ್ಯ ಓ ಗುರುಗಳೇ, ಇಲ್ಲಿ ಗುರುಗಳು ಎಂದರೆ ದ್ರೋಣಾಚಾರ್ಯರು, ಮಹತಿಂ ಚಮುಂ ಬೃಹತ್ ಸೈನ್ಯವನ್ನು, ಊಢ್ಯಂ ವ್ಯೂಹ ರಚನೆಯಲ್ಲಿ ನಿಂತಿರುವ, ದ್ರುಪದ ಪುತ್ರೇಣ ಅಂದರೆ ದ್ರುಪದ ಮಗನಾದ ದೃಷ್ಟದ್ಯುಮ್ನನಿಂದ, ತವ ಶಿಷ್ಯೇಣ ನಿಮ್ಮ ಶಿಷ್ಯನಾದ, ಧೀಮತ ಬುದ್ಧಿವಂತನಾದ. ಈ ಶ್ಲೋಕದ ಅರ್ಥ. ದುರ್ಯೋಧನನು ದ್ರೋಣಾಚಾರ್ಯರಿಗೆ ಹೇಳುತ್ತಾನೆ, ಆಚಾರ್ಯರೇ, ನಿಮ್ಮ ಬುದ್ಧಿವಂತ ಶಿಷ್ಯನು ದ್ರುಪದ ಮಗನೂ ಆದ ದೃಷ್ಟದ್ಯುಮ್ನನಿಂದ ವ್ಯೂಹಾಕಾರವಾಗಿ ನಿರ್ಮಿಸಲ್ಪಟ್ಟಿರುವ ಪಾಂಡವರ ಈ ಬೃಹತ್ ಸೈನ್ಯವನ್ನು ನೋಡಿ. ಈ ಶ್ಲೋಕದ ವಿವರಣೆ. ದುರ್ಯೋಧನನು ಇಲ್ಲಿ ದ್ರೋಣಾಚಾರ್ಯರಿಗೆ ಅವರ ಹಳೆಯ ತಪ್ಪನ್ನು ನೆನಪಿಸುತ್ತಿದ್ದಾನೆ. ದ್ರೋಣಾಚಾರ್ಯರನ್ನು ಕೊಲ್ಲಲೆಂದೇ ಹುಟ್ಟಿದ ದೃಷ್ಟದ್ಯುಮ್ನನಿಗೆ ದ್ರೋಣರೇ ಯುದ್ಧ ವಿದ್ಯೆಯನ್ನು ಕಲಿಸಿದ್ದರೂ ನಿಮ್ಮ ಶಿಷ್ಯನೇ ನಿಮ್ಮ ವಿರುದ್ಧ ಸೈನ್ಯ ಕಟ್ಟಿದ್ದಾನೆ ನೋಡಿ ಎಂದು ಹೇಳುವ ಮೂಲಕ ದುರ್ಯೋಧನನು ದ್ರೋಣಾಚಾರ್ಯರಲ್ಲಿ ಪಾಂಡವರ ವಿರುದ್ಧ ಸಿಟ್ಟು ಬರುವಂತೆ ಪ್ರಚೋದಿಸಲು ಪ್ರಯತ್ನಿಸುತ್ತಿದ್ದಾನೆ. 4ನೇ ಶ್ಲೋಕ. ಅತ್ರ ಶೂರ ಮಹೇಶ್ವಾಸ ಭೀಮಾರ್ಜುನ ಸಮ ಯುಧಿ ಯುಯುಧಾನೋ ವಿರಾಟಶ್ಚ ದ್ರುಪದಶ್ಚ ಮಹಾರಥಃ. ಈ ಶ್ಲೋಕದ ಅರ್ಥ. ಅರ್ಥ ಅಂದರೆ ಇಲ್ಲಿ ಈ ಸೈನ್ಯದಲ್ಲಿ ಶೂರಃ ಶೂರರಾದ, ಮಹೇಶ್ವಾಸಃ ದೊಡ್ಡ ಬಿಲ್ಲುಗಾರರು, ಭೀಮ ಅರ್ಜುನ ಸಮಾಹ ಅಂದರೆ ಭೀಮ ಮತ್ತು ಅರ್ಜುನರಿಗೆ ಸಮನರಾದ, ಯುಧಿ ಅಂದರೆ ಯುದ್ಧದಲ್ಲಿ, ಯುಯುಧಾನ ಸಾತ್ಯಕಿ, ವಿರಾಟಶ್ಚಃ ಮತ್ತು ವಿರಾಟ ರಾಜ, ದ್ರುಪದಶ್ಚಃ ಮತ್ತು ದ್ರುಪದ ರಾಜ, ಮಹಾರಥಃ ಮಹಾರಥಿಗಳು, ಒಬ್ಬನೇ 10,000 ಸೈನಿಕರೊಂದಿಗೆ ಹೋರಾಡುವ ಸಾಮರ್ಥ್ಯವುಳ್ಳವನು. ಈ ಶ್ಲೋಕದ ಅರ್ಥ. ಈ ಪಾಂಡವರ ಸೈನ್ಯದಲ್ಲಿ ಯುದ್ಧ ಕಲೆಯಲ್ಲಿ ಭೀಮ ಮತ್ತು ಅರ್ಜುನರಿಗೆ ಸಮನರಾದ ಶೂರ ಬಿಲ್ಲುಗಾರರಿದ್ದಾರೆ. ಅಷ್ಟೇ ಅಲ್ಲದೆ ಸಾತ್ಯಕಿ ಅಂದರೆ ಯುಯುಧಾನ, ವಿರಾಟ ರಾಜ ಮತ್ತು ಮಹಾರಥಿಯಾದ ದ್ರುಪದ ರಾಜನೂ ಇದ್ದಾರೆ. ಈ ಶ್ಲೋಕದ ವಿವರಣೆ. ದುರ್ಯೋಧನನು ಪಾಂಡವರ ಸೈನ್ಯದಲ್ಲಿರುವ ಪ್ರಮುಖ ವೀರರನ್ನು ಪಟ್ಟಿ ಮಾಡುತ್ತಿದ್ದಾನೆ. ಪಾಂಡವರ ಸೈನ್ಯದಲ್ಲಿ ಭೀಮ ಅರ್ಜುನರಷ್ಟೇ ಶಕ್ತಿಶಾಲಿಗಳಾದ ಸಾತ್ಯಕಿ, ವಿರಾಟ ಮತ್ತು ದ್ರುಪದರಂತಹ ಮಹಾನ್ ವೀರರಿದ್ದಾರೆ ಎಂದು ಹೇಳುವ ಮೂಲಕ ಎದುರಾಳಿ ಸೈನ್ಯವನ್ನು ಹಗುರವಾಗಿ ಕಾಣಬಾರದು ಎಂಬ ಎಚ್ಚರಿಕೆಯನ್ನು ತನಗೆ ತಾನೇ ಕೊಟ್ಟುಕೊಳ್ಳುತ್ತಿದ್ದಾನೆ ಮತ್ತು ಆಚಾರ್ಯರ ಗಮನ ಸೆಳೆಯುತ್ತಿದ್ದಾನೆ. ದುರ್ಯೋಧನ ಮುಂದೆ ಯಾವ ವೀರರ ಹೆಸರನ್ನು ಪ್ರಸ್ತಾಪಿಸುತ್ತಾನೆ ಎಂದು ತಿಳಿಯೋಣ. ಧನ್ಯವಾದಗಳು.